ಹಲೋ, ವೆಲ್ಕಮ್ ಟು Sanmuni Kannada Tech. ಸೊ ಇವತ್ತಿನ ಟಾಪಿಕ್ ಬಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನಿಮಗೆ ಒಂದು ಸೆಲ್ಫಿ ರಿಂಗ್ ಲೈಟ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಫಾರ್ ಸ್ಮಾರ್ಟ್ಫೋನ್ ಲೈವ್ ಶೋದು ಇದು ಹೆಂಗೆ ಉಪಯೋಗಿಸೋ ತೋರಿಸ್ತೀನಿ. ಸೊ ಇದು ಬಂದು ಒಂದು ಅಪ್ಲಿಕೇಶನ್ ಐಫೋನ್ಗೆ ಮತ್ತು ಆ್ಯಂಡ್ರಾಯ್ಡ್ಗೆ ಮತ್ತು ಐಪ್ಯಾಡ್ಗೆ ಸ್ಮಾರ್ಟ್ಫೋನ್ಗೆ ಯೂಸ್ ಆಗುತ್ತೆ. ಸೊ ಇದು ಹೆಂಗೆ ಯೂಸ್ ಮಾಡೋದು, ಇದು ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಇದು ಸೆಲ್ಫಿ ರಿಂಗ್ ಲೈಟು. ಸೊ ಹೆಂಗೆ ಯೂಸ್ ಮಾಡೋದು, ಹೆಂಗೆ ಉಪಯೋಗ ಆಗುತ್ತೆ ಅದಕ್ಕಂತ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಹೇಗೆ ಬ್ರೈಟ್ನೆಸ್ ಮಾಡ್ಕೋಬೋದು ನಿಮಗೆ ಫೇಸ್ಗೆ. ಫಾರ್ ಎಕ್ಸಾಂಪಲ್ ನೀವೇನು ರೀಲ್ಸ್ ಮಾಡಬೇಕಾಗತ್ತೆ, ಮೋಜ್ ಮಾಡಬೇಕಾಗತ್ತೆ. ಸೊ ಅದಕ್ಕೆಲ್ಲ ಬ್ರೈಟ್ನೆಸ್ ಬೇಕಾಗುತ್ತೆ ಫೇಸ್ಗೆ. ಸೊ ಅದಕ್ಕೆ ಬ್ಯೂಟಿಗೆ ಸೊ ಈ ಥರ ರಿಂಗ್ ಲೈಟ್ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸೊ ಹೆಂಗೆ ಯೂಸ್ ಮಾಡೋದು ಫಸ್ಟ್ ಅನ್ಬಾಕ್ಸ್ ಮಾಡೋಣ ಫ್ರೆಂಡ್ಸ್. ಸೊ ಇದರಲ್ಲಿ ಏನೇನು ಕೊಟ್ಟಿದೆ ಅಂತ. ಸೊ ಇವಾಗ ನೋಡಿ, ಈ ಥರ ರಿಂಗ್ ಲೈಟ್ ಈ ಥರ ಮಾಡ್ಬೋದು ಫ್ರೆಂಡ್ಸ್. ಸೊ ಅನ್ಬಾಕ್ಸ್ ಮಾಡ್ತೀನಿ, ಓಪನ್ ಮಾಡ್ತೀನಿ. ಅವ್ರಿಗೆ ತೆಗೆದ್ರೆ ಇದರಲ್ಲಿ ಇವೆರಡೇ ಕೊಟ್ಟಿರ್ತಾನೆ ಒಂದು ಬಾಕ್ಸು. ಸೊ ಇದರಲ್ಲೊಂದು ಕೊಡ್ತಾನೆ, ಇದೊಂದು ಚಾರ್ಜರ್ ಕೊಡ್ತಾನೆ. ಸೊ ಇದು ಬಂದು ಮೈಕ್ರೋದು ಚಾರ್ಜರು, USB. ಸೊ ಇದನ್ನು ತೆಗೆದ್ರೆ ಸೊ ಈ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿರ್ತಾರೆ ನೋಡಿ, ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿರ್ತಾನೆ. ಇಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು ಹಿಂಗೆ. ಸೊ ಇಲ್ಲಿ ಆನ್ ಮಾಡಿ ಪವರ್ ಆನ್ ಕೊಟ್ಟಿರ್ತಾನೆ. ಸೊ ಇಲ್ಲಿ ಬ್ರೈಟ್ನೆಸ್ ಜಾಸ್ತಿ ಇನ್ಕ್ರೀಸ್ ಮಾಡೋಕ್ಕೆ, ಬ್ರೈಟ್ನೆಸ್ ಡಿಕ್ರೀಸ್ ಮಾಡೋಕ್ಕೆ ಬಟನ್ನು. ಸೊ ಆನ್ ಮಾಡಿದ್ರೆ ಮೋಸ್ಟ್ಲಿ ಇದು ಚಾರ್ಜ್ ಆಗಿಲ್ಲ ಅನಿಸುತ್ತೆ. ಚಾರ್ಜ್ ಮಾಡಿಬಿಟ್ಟು ತೋರಿಸ್ದೆ ಹೆಂಗೆ ಕಾಣುತ್ತೆ ಅಂತ. ಓಕೆ ಫ್ರೆಂಡ್ಸ್, ಲೈಟ್ ಸೊ ಈಗ ಚಾರ್ಜ್ ಆಗಿತ್ತು ಫ್ರೆಂಡ್ಸ್. ಸೊ ಪ್ರೆಸ್ ಮಾಡ್ತೀವಿ, ಸ್ವಲ್ಪ ಹೋಲ್ಡ್ ಮಾಡಿ ಪ್ರೆಸ್ ಮಾಡೋಗುತ್ತೆ. ಸೊ ಹೋಲ್ಡ್ ಮಾಡಿ, ಸೊ ಹೋಲ್ಡ್ ಮಾಡ್ತೀನಿ. ಇವಾಗ ಲೈಟ್ ಬರುತ್ತೆ ನೋಡಿ, ಬಂತು. ಸೊ ಈ ಥರ ನೋಡಿ. ಸೊ ಇವಾಗ ಬೇರೆ ಕಲರ್ ಬೇಕಂದರೆ ಇನ್ನೊಂದು ಪ್ರೆಸ್ ಮಾಡಿದ್ರೆ ಬೇರೆ ಕಲರ್ ಆಗುತ್ತೆ ನೋಡಿ. ಇದು ಇನ್ನೊಂದು ರಿಂಗ್ ಆಯಿತು, ಬೇರೆ ಕಲರ್ ರಿಂಗು. ಸೊ ಇನ್ನೊಂದು ಕ್ಲಿಕ್ ಮಾಡಿದ್ರೆ ಬೇರೆ ಕಲರ್ ಬರುತ್ತೆ, ಇನ್ನೊಂದು ರಿಂಗ್ ಕಲರ್ ಚೇಂಜ್ ಆಯಿತು. ಸೊ ಇನ್ನೊಂದು ಬಂದರೆ ಡಿಫ್ರೆಂಟ್ ಕಲರ್ ಬರ್ತದೆ ಇಲ್ಲಿ. ಸೊ ಇನ್ನೊಂದು ಕ್ಲಿಕ್ ಮಾಡಿದ್ರೆ ಸೊ ಇಲ್ಲೊಂದು ಡಿಫ್ರೆಂಟ್ ಕಲರ್ಸು. ನೋಡಿ, ಇಲ್ಲೊಂದು ಕಲರ್ ರೆಡ್ ಕಲರ್ ರಿಂಗ್ ಆಗ್ತದೆ, ರಿಂಗಿಂಗು ಚೇಂಜ್ ಆಗ್ತದೆ. ಫುಲ್ ರೆಡ್ ಕಲರ್ ರೌಂಡ್ ಆಗ್ತದೆ, ಡಿಫ್ರೆಂಟ್ ಬರುತ್ತೆ. ಸೊ ಇಲ್ಲಿ ಇನ್ಕ್ರೀಸ್ ಮಾಡ್ಕೋಬೋದು ನೋಡಿ, ಪ್ಲಸ್ ಬಟನ್ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೋದು ಬ್ರೈಟ್ನೆಸ್ನ. ಸೊ ಗ್ರೀನಲ್ಲಿ ಬ್ಲೂ, ಗ್ರೀನ್, ಇದು ಬಂದು ಪರ್ಪಲ್ ಕಲರ್ ಆಗ್ತಿದೆ. ಸೊ ಬ್ಲೂ, ವೈಟ್. ಸೊ ಇದನ್ನು ಡಿಕ್ರೀಸ್ ಮಾಡ್ಕೋಬೋದು ನೋಡಿ, ಡಿಕ್ರೀಸ್ ಮಾಡ್ತಾಯಿದ್ದೀನಿ. ಇದು ಹಿಂಗೆ ಫೋನಲ್ಲಿ ಹೆಂಗೆ ಪ್ಲಗ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಫೋನ್ ಇದೆ, ಆ್ಯಂಡ್ರಾಯ್ಡ್ ಫೋನು. ಸೊ ಇಲ್ಲಿ ಕೊಟ್ಟಿರ್ತೀನಿ ಪ್ಲಗ್ಗಳಿಗೆ, ಕುಂತ ಕ್ಲಿಪ್ ಥರ ಕೊಟ್ಟಿದ್ದಾನೆ ನೋಡಿ. ಸೊ ಇದನ್ನು ಹಿಂಗೆ ಪ್ರೆಸ್ ಮಾಡಿ ಫ್ರೆಂಡ್ಸ್, ಈ ಥರ ಪ್ರೆಸ್ ಮಾಡಿ ನಿಮಗೆ ಈ ಥರ ರೀಲ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ವೀಡಿಯೋಸ್ನ ಶೂಟ್ ಮಾಡೋಕ್ಕೆ ಅಥವಾ ಏನು ಫೇಸ್ಗೆ, ಬ್ರೈಟ್ನೆಸ್ಗೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಸೆಲ್ಫಿ ಶೂಟ್ಗೆ. ಸೊ ಸೆಲ್ಫಿಗೆ ನಿಮ್ಗೆ ಬೇಕಾಗುತ್ತೆ ಬ್ರೈಟ್ನೆಸ್ಗೆ. ಸೊ ಈ ಥರ ಮಾಡಿದ್ರೆ ನಿಮಗೆ ಆಗುತ್ತೆ ಫ್ರೆಂಡ್ಸ್. ಸೊ ಇದಕ್ಕೆ ಆ್ಯಂಡ್ರಾಯ್ಡ್ ಐಫೋನ್ ಎರಡಕ್ಕೂ ಸಪೋರ್ಟ್ ಆಗುತ್ತೆ. ಸೊ ಇದು ಈ ಥರ ಪ್ರೆಸ್ ಮಾಡಿ ಮೇಲ್ಕೊಂಬೋದು. ಸೊ ಇದು ಬಂದು ಲಿಂಕ್ ಕೊಟ್ಟಿರ್ತೀನಿ, ನೀವು ಅಮೆಝಾನಲ್ಲಿ, ಫ್ಲಿಪ್ಕಾರ್ಟಲ್ಲಿ ತೊಗೋಬೋದು. ಸೊ ನಿಮಗೆ ಇಷ್ಟ ಆದ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿ ಫ್ರೆಂಡ್ಸ್. ಹಾಗೂ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಧನ್ಯವಾದಗಳು ಫ್ರೆಂಡ್ಸ್.